ಜೋರಾದ ಮಳೆ ಈಗ ಕಮ್ಮಿಯಾಗಿದೆ. ನೋಡಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಮನೆ ಇದು. ಕೋಲಾರದ ಮಾಲೂರು ಹತ್ರ ಇರುವ ಮಾಸ್ತಿ ಗ್ರಾಮದಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಮನೆ ಇದು. ಒಂದು ಮಾತಿದೆ, ಮಾಸ್ತಿ ಕನ್ನಡದ ಆಸ್ತಿ ಅಂತ. ಹೌದು, ಕನ್ನಡಕ್ಕೆ ನಮ್ಮ ನಾಡಿಗೆ ಇವರ ಸೇವೆ ತುಂಬಾನೇ ದೊಡ್ಡದ್ದು. ಇವರು ಅನೇಕ ಲೇಖನಗಳು, ಪುಸ್ತಕಗಳು, ಕತೆಗಳು ಅನೇಕ ಬರೆದಿದ್ದಾರೆ. ಅದು ಕೆಲವೊಂದು ನಾಟಕ ಸಿನಿಮಾಗೆ ಕೂಡ ಬಂದಿದೆ. ನಮ್ಮ ಮೈಸೂರಿನಲ್ಲಿ ಇವರು ವಿದ್ಯಾಭ್ಯಾಸ ಮುಗಿಸಿ ಸರ್ಕಾರದ ಪ್ರಧಾನ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕನ್ನಡವೇ ಆಡಳಿತ ಭಾಷೆಯಾಗಿ ಇರಬೇಕೆಂದು ಹೋರಾಟ ಮಾಡಿದವರು ಇವರು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು 1891 ಜೂನ್ 6 ಇಲ್ಲಿ ಹುಟ್ಟಿದ್ದಂತೆ. ಇವರ ತಂದೆ ತಾಯಿಗಳು ತುಂಬಾ ಶ್ರೀಮಂತರಾಗಿದ್ದರಂತೆ. ನಂತರದ ಕೆಲವು ದಿನಗಳು ಇವರು ಕಷ್ಟದ ಜೀವನವನ್ನು ನಡೆಸಿದ್ರಂತೆ. ಎಲ್ಲ ಲೈಬ್ರರಿಗಳ ಏನಿದು ನಂತರ ಸರ್ಕಾರಿ ಉದ್ಯೋಗ. ನಾವು ತುಂಬಾ ವರ್ಷಗಳಿಂದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಮನೆ ನೋಡಬೇಕು ಅನ್ನೋದು ತುಂಬಾ ಸಲ ಅನಿಸ್ತಾ ಇತ್ತು. ಮಾಸ್ತಿಗೆ ಬಂದಾಗೆಲ್ಲ ಇಲ್ಲಿಗೆ ಬರಲಿಕ್ಕೆ ಆಗ್ತಾನೆ ಇರಲಿಲ್ಲ. ಈ ಸಲ ಇದಕ್ಕಿದ್ದ ಹಾಗೆ ಒಂದ್ಸಲ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರ ಮನೆ ನೋಡೋಣ ಅಂತೇಳಿ ಈಗ ಇಲ್ಲಿ ಬರ್ತಾ ಇದ್ದೀವಿ ಒಳಗಡೆ. ನೋಡಿ, ಇಲ್ಲಿ ಒಬ್ಬ ಅಜ್ಜಿ ನೋಡ್ಕೊಂತಾನೆ, ಅವರ ಮೊಮ್ಮಗ ಬಂದು ಈಗ ತೆಗೆದು ತೋರಿಸ್ತಾ ಇದ್ದಾರೆ ನಮಗೆ. ವೆಂಕಟಗಿರಿ ಗೌಡರು ಒಂದ್ಸತಿ ಗೆಸ್ಟ್ ಆಗಿ ಕರೆಯಕ್ಕೆ ಬಂದ್ರಂತೆ ಇವ್ರ ಮನೆಯಲ್ಲಿ. ಅವ್ರಿಗೆ ಗೊತ್ತಿಲ್ಲ ಇವರು ಬಟ್ಟೆ ಒಗಿತಾ ಇದ್ರಂತೆ. ಬಟ್ಟೆ ಒಗಿತಾ ಇದ್ದು ಬಿಸಿಲು ಹೋಗ ಪಂಚೆನ ಹಿಂಡು ಬಿಟ್ಟು ಹೆಗಲ ಮೇಲೆ ಹಾಕೊಂಡ್ರಂತೆ. ಇವರು ಸ್ವಲ್ಪ ಜೋರಾಗಿ ಬಂದಿದ್ರು ಹಳ್ಳಿ ಹುಡುಗರು. ರೈ ಮಸ್ತೆ ವೆಂಕಟೇಶ್ ಅಯ್ಯಂಗಾರ್ ಇದಾರೇನ್ರಿ ಅವಳಿಗೆ ಅಂತ. ಇದಾರೆ ಅವಳಿಗೆ, ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು ಕರಿತೀನಿ ಅಂತೇಳಿ. ಇವರೇನೆ ಅವ್ರು ಹೇಳಿಲ್ಲ ನಾನು ಅಂತ. ಆಮೇಲೆ ಒಳಗೋಗ್ಬಿಟ್ಟು ಚೆಂಜ್ ಮಾಡ್ಕೊಂಡು ಬಂದ್ರಂತೆ. ಅವರು ಒಗೆದಿದ್ದು ಪಂಚೆ ಅವ್ರಿಗೆ ಹೆಗಲ ಮೇಲೆ ಹಾಕೊಂಡೇ ಮಾತಾಡ್ತಾ ಒಳಗೋಗಿದ್ದಂತೆ. ಇವರು ಒಳಗೋಗಿ ಬರಟ್ಟಲ್ಲಿ ಇವರ ನಷ್ಟಲ್ಲಿ ನಡ್ಕ ಶುರುವಾಗಿದೆ. ಸರಿ ಸರ್, ನಿಮ್ಮ ಹತ್ರ ಹಿಂಗೆ ಮಾತನಾಡ್ಬಿಟ್ಟಿವಿ ನಾವು, ಇಲ್ಲಿ ಪರವಾಗಿಲ್ಲ ಬನ್ನಿ. ಮನುಷ್ಯನ ಸ್ವಭಾವ ನಾನು ಹೇಗೆ ಮಾಡೋದು ನೋಡಿ. ಅನೇಕ ಪುಸ್ತಕಗಳು ಎಲ್ಲಾ ಕಡೆ ತುಂಬಿದೆ. ಅನೇಕ ಪುಸ್ತಕಗಳು ಮಾಸ್ತಿ ಅವ್ರದ್ದು ಮತ್ತು ಬೇರೆ ಬೇರೆ ಪುಸ್ತಕಗಳು ಇಲ್ಲಿ ತುಂಬಿದೆ. ಓದುವ ಆಸಕ್ತಿ ಇರೋರಿಗೆ ಒಂದು ಒಳ್ಳೆ ಜಾಗ ಇದು. ಎಷ್ಟೊತ್ತು ಬೇಕೋ ಕೂತ್ಕೊಂಡು ಓದ್ಬೋದಂತೆ ಇಲ್ಲಿ. ಮೊದಲು ಹಳೆ ಮನೆ ಇತ್ತಂತೆ, ಸೋರ್ತಾ ಇತ್ತಂತೆ. ಅದನ್ನು ಸ್ವಲ್ಪ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊಸ ಥರ ಮಾಡಿದ್ದಾರೆ. ಈಗ ಇಲ್ಲಿ ಸುಮಾರು ರೂಮ್ಗಳಿದೆ. ಈ ರೂಮ್ಗಳಲ್ಲೆಲ್ಲ ಪುಸ್ತಕಗಳೇ ತುಂಬಿದೆ. ತುಂಬ ಜನ ಬಂದು ಇಲ್ಲಿ ಸ್ಟಡಿ ಮಾಡ್ತಿರ್ತಾರಂತೆ.